ರಾಧೆ ರಾಧೆ ನನ್ನ ರಸಿ ರಾಧೆ. ಯಾಕೆ ಹಾಗೆ ಮಾತಾಡ್ದೆ ಅಮ್ಮನ ಹತ್ರ? ಹಾಗೆ ಮಾತಾಡ್ಬಾರ್ದಿತ್ತು ಅಗಸ್ತ್ಯ, ಪಾಪ ಅವ್ರು ಬೇಜಾರು ಮಾಡ್ಕೊಂಡಿರ್ತಾರೆ. ಹಿಂಚರ, ನಾನು ಅಮ್ಮನ ಬೇಜಾರು ಮಾಡಬೇಕು ಅಂತ ಹಾಗೆ ಮಾತಾಡಿಲ್ಲ. ನಿನಗೆ ಬೇಜಾರು ಆಗ್ತಿದೆ ಅಂತ ಹಾಗೆ ಮಾತಾಡಿದೆ. ನನಗೆ ಅಮ್ಮನ ಮೇಲೆ ತುಂಬಾ ಪ್ರೀತಿ ಇದೆ ಹಂಚರ. ಅದು ನನಗೆ ಗೊತ್ತು ಅಗಸ್ತ್ಯ. ಅಷ್ಟೇ ಪ್ರೀತಿ ನಿನ್ ಮೇಲೂ ಇದೆ. ನಿನಗೆ ಬೇಜಾರಾದ್ರೆ ನನಗೆ ತುಂಬಾ ಸಂಕಟ ಆಗುತ್ತೆ ಹಂಚರ. ಗೊತ್ತು ನನಗೆ. ಹ್ಮ್, ಎಲ್ಲ ಗೊತ್ತು ನಿನಗೆ. ಆದ್ರೆ ನಾನ್ ಮಾತ್ರ ಮಾಡಿದ ತಪ್ಪು ಅಂತ ಯಾಕಂತೀಯ? ಯಾಕಂದ್ರೆ ನಮಗ್ ಬೇಜಾರಾಗಿದೆ ಅಂತ ಅಪ್ಪ ಅಮ್ಮಂಗ್ ನೋವು ಕೊಡಕ್ ಆಗಲ್ಲ ಅಗಸ್ತ್ಯ. ಬೇಜಾರಾಗಿರೋದು ಅವರಿಂದಾನೇ ಹಂಚರ. ನಾನು ನೋಡ್ತಾ ಇದ್ದೀನಿ ಅಮ್ಮ ಎಲ್ಲದಕ್ಕೂ ನಿಂದೇ ತಪ್ಪು ಅನ್ನೋ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರ್ಬೇಕಾ? ಹಾಗೆ ಸುಮ್ಮನೆ ಇದ್ರೆ ನಾನೆಂಥ ಗಂಡ ಹಂಚರ? ನೀನು ಒಳ್ಳೆ ಮಗ ಆಗಿರ್ತಿದ್ದೆ. ಅಮ್ಮನ ಹತ್ರ ಮತ್ತೆ ಹಾಗೆ ಮಾತಾಡ್ಬೇಡ, ನನಗಿಷ್ಟ ಆಗಲ್ಲ. ಅಮ್ಮ ಏನ್ ಮಾಡ್ತಿದ್ಯಾ? ನಾಳೆ ಮನೇಲಿ ಪೂಜೆ ಇದೆ ಅಲ್ವಾ, ಅದಕ್ಕೆ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಓ, ನಾಳೆ ಈ ಹಳೆ ಕಾರ್ಪೆಟ್ಟು ಬೆಡ್ಡು ಎಲ್ಲ ತಗೊಂಡು ಹೋಗೋರು ಬರ್ತಾರೆ. ಅವರು ನಾಳೆ ಬೆಳಗ್ಗೆನೆ ಬಂದ್ಬಿಡ್ಲಿ ಅಂತ ಸತೀಶ್ ಅವ್ರಿಗೆ ಹೇಳಿದ್ದೆ. ಇನ್ನೊಂದ್ಸಲ ನಾಪಸ್ ಬಿಡ್ತೀನಿ ಯಾವುದಕ್ಕೂ. ಸತೀಶ್, ಸತೀಶ್! ಅಮ್ಮ ಅದ್ ಬಿಡಿ, ನಾನು ಮೊದಲು ನಿಮ್ಗೇನೋ ಒಂದು ತೋರಿಸ್ಬೇಕು, ಬಾ ಹೋಗೋಣ. ಇದೇನ್ ನಿನ್ನ ಆಟ? ಪ್ಲೀಸ್ ಅಮ್ಮ, ನಾನೇನೋ ತೋರಿಸ್ಬೇಕು. ಅಶ್ವಿನಿ, ನನಗೆ ತುಂಬ ಕೆಲಸ ಇದೆ ಅಮ್ಮ. ನನಗೋಸ್ಕರ ಪ್ಲೀಸ್ ಅಮ್ಮ, ಪ್ಲೀಸ್. ಸರಿ ಆಯ್ತು. ಕಣ್ಣು ಮುಚ್ತಾ ಇದೆಯಾ ಅಮ್ಮ? ಪ್ಲೀಸ್ ಎರಡೇ ನಿಮಿಷ ನಾನು ಹೇಳ್ದಂಗೆ ಕೇಳು ಆಯ್ತಾ? ಪ್ಲೀಸ್. ಆಯ್ತು. ಅಲ್ಲಮ್ಮ ಅಶ್ವಿನಿ, ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ತುಂಬ ಕೆಲಸ ಇದೆ ನನಗೆ. ನಾನು ನಿಮ್ಗೇನೋ ತೋರಿಸ್ಬೇಕು ಅಮ್ಮ. ಏನ್ ಮಾಡ್ತಿದ್ಯ ಇಂಚರ? ಯಾಕೆ ಹೇಳ್ದೆ ಇಂಚರ? ಅಮ್ಮ ಇಂಚರ ಏನ್ ಮಾಡ್ದೆ? ಅಮ್ಮಂಗ್ ನೋವಾಗಿದ್ರೆ? ಅಮ್ಮಂಗ್ ನೋವಾಗ್ಬಾರ್ದು ಅಂತಾನೆ ಹೇಳಿದ್ದು. ಏನಮ್ಮ ಹೇಳ್ತಿದ್ಯಾ? ಅಮ್ಮ ಕಾಜ್ ಹೇಗ್ ಬಂತು ಇಲ್ಲಿಗೆ? ಅಯ್ಯೋ ಅಮ್ಮ, ನಾನಿದ ನೋಡ್ಲೇ ಇಲ್ಲ, ಸಾರಿ. ನಮ್ಮ ಪರವಾಗಿಲ್ಲ ಬಿಡು ಪುಟ್ಟ. ಇಂಚರ ತುಂಬಾ ಥ್ಯಾಂಕ್ಸ್ ಇಂಚರ, ನೀನ್ ಬಂದಿದ್ದಕ್ಕೆ ಒಳ್ಳೇದಾಯ್ತು. ಅಕಸ್ಮಾತ್ ಅಮ್ಮ ಅದನ್ ತೂಗಿದ್ರೆ ಪಾಪ ಅವ್ರ ಕಾಲ್ ಕೇಟಾಗ್ಬಿಡ್ತಿತ್ತು. ದಡ್ಡಿ ದಡ್ಡಿ, ನಾನು ಅಮ್ಮಂಗೇನೋ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದೆ, ಮುಂದೆ ನೋಡ್ಲಿಲ್ಲ. ನಂದೇ ತಪ್ಪು. ನನಗೇನೂ ಆಗ್ಲಿಲ್ವಲ್ಲ, ಹೋಗ್ಲಿ ಬಿಡು, ನೀನೇನು ತಪ್ಪು ಮಾಡಿಲ್ಲ. ಥ್ಯಾಂಕ್ಸ್ ಅಮ್ಮ ಇಂಚರ. ನೀವು ಪ್ರತಿದಿನ ಸ್ಲಿಪ್ಪರ್ಸ್ ಹಾಕ್ತಿದ್ರಲ್ವಾ, ಇವತ್ತು ಯಾಕೆ ಹಾಕಿಲ್ಲ? ಅದು ದೇವ್ರ ಮನೇಲಿ ದೀಪ ಅಂಟಿಸ್ತಾ ಇದ್ದೆ, ಹಾಗೆ ಅಡುಗೆ ಮನೆಗೆ ಹೊರಟೋದೆ. ಸರಿ, ನನ್ನ ಕೆಲಸದವ್ರಿಗೆ ಹೇಳಿ ಈಗಲೇ ಈ ಗಾಜ್ ಕ್ಲೀನ್ ಮಾಡಿಸ್ತೀನಿ. ಸರಿನಮ್ಮ. ಅಮ್ಮ ಹುಷಾರು? ಹ್ಞೂ. ನನಗೆ ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ. ಛೇ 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 ಛೇ, ಏಯ್ ಇಲ್ಲೇನ್ ಮಾಡ್ತಿದ್ಯಾ? ನೀನು ನಾ ಒಂದು ಪ್ರಶ್ನೆ ಕೇಳಬೇಕಿತ್ತು. ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಏನು ಇಲ್ವಾ ಅಶ್ವಿನಿ? ನಾಲ್ಗೆ ಬಿಗಿ ಹಿಡ್ ಮಾತಾಡು ಇಂಚರ. ಯಾಕೆ ಮಾತಾಡ್ಬೇಕು? ಅಲ್ಲ, ಸ್ವಂತ ಅಮ್ಮಂಗೆ ನೋವು ಕೊಡಕ್ ಹೊರಟಿದ್ಯಲ್ಲ, ನಿನ್ಗೇನು ಅನ್ಸಲ್ವಾ? ಇಲ್ಲಿ ನಿನ್ ಉದ್ದೇಶ ಯಾರು ಕೇಳಲಿಲ್ಲ. ಕೇಳಲಿಲ್ಲ ನಿಜ,
ದೊಡ್ಡವಳು ಅಂತ ಒಂದ್ ಮಾತು ಹೇಳ್ತೀನಿ. ನಿನ್ ಯಾವ ಮಾತು ಬೇಕಾಗಿಲ್ಲ ನಂಗೆ, ಹೋಗು. ನಾಳೆ ಪೂಜೆಗೆ ರೆಡಿ ಮಾಡ್ಬೇಕಲ್ವಾ, ಹೋಗು. ಎನಿವೇಸ್ ನೀನ್ ನಾಳೆ ಇರಲ್ಲ ಅಲ್ವಾ ಪೂಜೆಗೆ, ಅದಕ್ಕೆ ಟೈಮ್ ಕಡಿಮೆ ಇರತ್ತೆ ಪಾಪ, ಹೋಗ್ಬಿಟ್ಟು ರೆಡಿ ಮಾಡು. ಮನೆ ಸೊಸೆ ಅಂದ್ಮೇಲೆ ಇದೆಲ್ಲ ಮಾಡ್ಬೇಕಲ್ಲ, ಹೋಗು. ಆದಷ್ಟು ಬೇಗ ಬುದ್ಧಿ ಕಲಿತೀಯಾ ನೀನು ಅಶ್ವಿನಿ. ನಾಳೆ ಬೆಳಗ್ಗೆ ಆ ಇಂಚರ ಈ ಮನೆಯಿಂದ ಹೊರಗೆ ಹೋಗ್ತಾಳೆ, ನೋಡ್ತಾ ಇರಿ. ಇಂಚರ ಅಗಸ್ತ್ಯ ಅಮ್ಮ ನಿಧಾನ ಕೂತ್ಕೋ. ಅತ್ತೆ ಏನಾಯ್ತಮ್ಮ? ಅತ್ತೆ ಏನಾಯ್ತು? ಗೊತ್ತಿಲ್ಲ ಅಗಸ್ತ್ಯ, ಗೇಟ್ ಹತ್ರ ನಿಂತಿದ್ದೆ, ರಪ್ಪ ಅಂತ ಒಂದ್ ಕಲ್ ಬಂದು ತಲೆ ಹೊಡಿತು ಕಣ. ಯಾರು ಹೊಡಿತಾರ್ಸದಮ್ಮ ನಿಮ್ಗೆ? ತುಂಬಾ ಪೆಟ್ಟಾಗಿದೆ, ಉರ್ವಿ ಹೋಗ್ ಬ್ಯಾಂಡೇಜ್ ತಗೊಂಡ್ಬಾ. ಸರಿ ಅದಕ್ಕೆ ತರ್ತೀನಿ. ಯಾರು ಹುಡುದ್ರು ಅತ್ತೆ? ನೋಡಿದ್ರ? ನಾನು ಒಂದ್ಸಲ ನೋಡ್ಕೊಂಡ್ ಬರ್ತೀನಿ. ಬೇಡ ಸುಮ್ನೆ ಇರ್ತೀಯ. ಓಮೈ ದೇವ್ರೆ, ಅವ್ರಿಗೆ ಪೆಟ್ಟಾಗಿದೆ, ಎಲ್ಲ ಟೈಮಲ್ಲೂ ಇನ್ವೆಸ್ಟಿಗೇಟ್ ಮಾಡೋದು ಇಂಪಾರ್ಟೆಂಟ್ ಆಗಸ್ತ್ಯ. ಮೊದ್ಲು ಅಕ್ಕನ ರೂಮಿಗೆ ಕರ್ಕೊಂಡು ಹೋಗು, ನಾನು ಊರ್ವಿಗೆ ಹೇಳ್ತೀನಿ ಬ್ಯಾಂಡೇಜ್ ತಗೊಂಡು ರೂಮಿಗೆ ಬರಕ್ಕೆ. ಅತ್ತೆ ಬನ್ನಿ ಬನ್ನಿ ಅತ್ತೆ. ಖುಷ್ ಏನ್ ಇಷ್ಟೊತ್ತಾದ್ರೂ ಬಂದಿಲ್ಲ ಊರ್ವಿ? ಊರ್ವಿ ಹಾಯ್ ಇಂಚರ. ತುಂಬಾ ನೋಡ್ತಿದ್ದೆ ಅತ್ತೆ. ಇಲ್ಲ ಅಗಸ್ತ್ಯ, ನೋಡ್ಕೊಂಡು ಹೋಗ್ಬೇಕಲ್ವಾ ಅತ್ತೆ. ನನ್ಗೇನ್ ಗೊತ್ತಿತ್ತು ಅಗಸ್ತ್ಯ, ಕಲ್ ಬೀಳುತ್ತೆ ಅಂತ. ಮೋಸ್ಟ್ಲಿ ಆ ಎದುರುಗಡೆ ಮನೆ ಹುಡುಗರು ಮಾಡಿರ್ಬೇಕು. ಇತ್ತೀಚೆಗೆ ತುಂಬಾ ಗಲಾಟೆ ಆಗಿದೆ ಅವ್ರದ್ದು. ಅಮ್ಮ ಅವ್ರ ಮನೇಲೇ ಇಲ್ಲ, ಎಲ್ಲ ಹೋಗಿದ್ದಾರೆ, ಒಂದ್ ವಾರ ಆಯ್ತು. ಅಗಸ್ತ್ಯ ಅಮ್ಮನ ಕ್ಲಿನಿಕ್ ಕರ್ಕೊಂಡು ಹೋಗೋಣ. ಅದೆಲ್ಲ ಏನು ಬೇಡಪ್ಪ, ನಾನು ಆರಾಮಾಗೇ ಇದ್ದೀನಿ. ಆದ್ರೆ ಇದೆಲ್ಲ ಹೇಗಾಯ್ತು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಂಗೆ. ಕೆಲವೊಂದ್ಸಲ ರೋಡಲ್ಲಿ ಬಸ್ಸು ಲಾರಿಗಳು ಓಡಾಡುವಾಗ ಅದ್ರ ಸ್ಪೀಡ್ಗೆ ಕಲ್ ಬಂದು ಹಾರತ್ತೆ. ಒಂದ್ ವೇಳೆ ಅಕ್ಕಂಗೆ ಹಾಗೇನಾದ್ರು ಆಗಿರ್ಬಹುದಾ? ಆತರ ಇಲ್ಲಿ ನಮ್ ಮನೆ ಹತ್ರ ಆಗಿರಲ್ಲ ಅನ್ಸುತ್ತೆ. ಏನಾಯ್ತು ಅಂತ ಗೊತ್ತಿಲ್ಲ, ಆದ್ರೆ ನೀವೆಲ್ಲ ಇಷ್ಟು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ನಿಮಗ್ ನಾ ಏನಾದ್ರೂ ತಿನ್ನಕ್ ತರ್ತೀನಿ ಸುಧಮ್ಮ. ನೀವೆಲ್ಲ ಹೊರಡಿ, ನಾನ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಇಂಚರ ಎಷ್ಟು ಧೈರ್ಯ ಇದ್ರೆ ಇವಳು ಹೊಡಿತೀಯ ನೀನು? ಇವಳಿಗೆ ಎಷ್ಟು ಧೈರ್ಯ ಇರ್ಬೇಕು? ಏನಾಯ್ತು ಇಂಚರ? ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ಬೇಡ ಅಶ್ವಿನಿ. ನಾನ್ ನಿಂಗ್ ಹೇಳಿದ್ದೆ ಅಲ್ವಾ, ಇದು ನನ್ ತಪ್ಪಲ್ಲ ನಿನ್ ತಪ್ಪು ಅಂತ. ನೀನ್ ಇನ್ನೂ ಇದೇ ಮನೇಲಿದ್ಯಾ? ಅದಕ್ಕೆ ಎಲ್ರಿಗೂ ನೋವಾಗ್ತಿದೆ ಅಷ್ಟೇ. ನಮ್ಮಮ್ಮಂಗೆ ನೋವು ಮಾಡದ್ ಮಾಡಿ ಇವಾಗ ಇಂಚರನ್ ತಪ್ಪು ಅಂತ ಹೇಳ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ? ಲಾವಣ್ಯ, ನೀನು ನಿಮ್ ಅಮ್ಮನ ಕತ್ತಲ್ಲಿದ್ದ ಸರ ಕಿತ್ಕೊಂಡು ಈ ಇಡೀ ಮನೆನ ಲೂಟಿ ಮಾಡ್ಕೊಂಡು ಹೋದ್ಯಲ್ಲ, ಅವಾಗ ನಿನಗ್ ನಾಚಿಕೆ ಆಗ್ಲಿಲ್ವಾ? ಮಾತಲ್ಲಿ ಮುಚ್ಚಾಕ್ಬೇಡ ಅಶ್ವಿನಿ, ಮಾಡಿರೋ ತಪ್ಪನ ಒಪ್ಕೋ. ತಪ್ಪು ಮಾಡ್ತಾ ಇರೋದು ನೀನು ಇಂಚರ. ನಾನ್ ನಿನಗ್ ಹೇಳ್ದೆ ಪೂಜೆ ದಿನ ನಿನ್ ಮನೇಲಿ ಇರೋ ಹಾಗಿಲ್ಲ ಅಂತ, ಆದ್ರೆ ನೀನು ನನ್ ಮಾತು ಕೇಳದೇ ಇಲ್ಲ ಅಂತ್ಯ. ಸರಿ ಆಯ್ತು ಬಿಡು, ಇವಾಗ ನಿನ್ ಪ್ರೀತಿ ಸುಧಮ್ಮ ಆಯ್ತು, ನೆಕ್ಸ್ಟ್ ನಿಮ್ ಮಾವ ಸಂತೋಷ್, ನಿನ್ ಗಂಡ ಅಗಸ್ತ್ಯ,
ಆಮೇಲೆ ನಿನ್ ಪ್ರೀತಿ ನಾದ್ನಿ ಊರ್ವಿ, ಎಲ್ರೂ ಟಾನು ಬರುತ್ತೆ. ಯೋಚನೆ ಮಾಡು ಇಂಚರ, ನೀನ್ ಮನೇಲಿ ಎಲ್ರಿಗೂ ನೋವಾಗ್ಲಿ ಅಂತ ಬಿಡ್ತೀಯೋ ಅಥವಾ ಮನೆ ಬಿಟ್ಟು ಹೋಗ್ತೀಯೋ? ಏನಂದೆ ಲಾವಣ್ಯ? ಯೋಚನೆ ಇಲ್ಲ, ಬನ್ನಿ ಬನ್ನಿ. ನಿನಗೇನ್ ತಲೆ ಕೆಟ್ಟಿದ್ಯಾ? ಅವ್ರಿಬ್ರು ಸೇರ್ಕೊಂಡು ಹೊಡಿತಾ ಇದಾರೆ, ಹೊಡಿಸ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ. ಅವ್ರ ಕಪಾಳಕ್ಕೆ ಹೊಡೆದು ನಾನು ಅವ್ರ ಮಟ್ಟಕ್ಕೆ ಇಳಿಬೇಕಾ? ಇದಕ್ಕೆ ಹೇಗೆ ಸೇರ್ ತೀರ್ಸ್ಕೋಬೇಕು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು.